हाय हेलो नमस्कार वीक्षकरे नानु संदीप शेट्टी हेग्गदे सिंगर एसपी बालसुब्रमण्यम हैज बीन शिफ्टेड टू द आईसीयू आफ्टर हिस हेल्थ कंडीशन टर्न्ड क्रिटिकल हीगोंदु मेसेज इवागष्टे बंतु दिनांक 13 रंदु एसपी बालसुब्रमण्यम अवरु हॉस्पिटल एडमिट आगिद्रु आदरे ಈ ಸಂದರ್ಭಕ್ಕೆ ಅಥವಾ ಇವತ್ತಿಗೆ ಅವರ ಒಂದು ಸ್ಥಿತಿ ಗಂಭೀರ ಅನ್ನುವಂಥ ಒಂದು ಸುದ್ದಿ ಹರಿದಾಡ್ತಾ ಇದೆ. ಅದು ನಿಜಾನ ಸುಳ್ಳ ಅಂತ ನೋಡಿದವಾಗ ಹೆಲ್ತ್ ಬುಲೆಟಿನ್ನೇ ಸಿಕ್ಕಿದೆ. ಹೆಲ್ತ್ ಬುಲೆಟಿನ್ ಕೂಡ ಹಾಸ್ಪಿಟಲ್ ಅವರು ರಿಲೀಸ್ ಮಾಡಿದ್ದಾರೆ, ನಿಮ್ಗೆ ಕಾಣಿಸ್ತಿರ್ಬೋದು. ಅದರಲ್ಲಿ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಈ ವರ್ಷ ಅದೇನು ಕಾದಿದೆಯೋ ಗೊತ್ತಿಲ್ಲ. ಪ್ರತಿದಿನ ಏನಾದರೊಂದು ಬ್ಯಾಡ್ ಇನ್ಸಿಡೆಂಟ್ ಆಗ್ತಾನೇ ಇರುತ್ತೆ. ನಿಮ್ಗೆ ಗೊತ್ತಿರಬಹುದು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಕನ್ನಡ ಅಷ್ಟೇ ಅಲ್ಲ, ಬೇರೆ ಬೇರೆ ಎಲ್ಲ ಭಾಷೆಗಳಲ್ಲೂ, ತಮಿಳು, ತೆಲುಗು, ಹಿಂದಿ, ಇಲ್ಲೆಲ್ಲ ಅವರು ಮಾಡಿರುವಂತಹ ಸಾಧನೆ ಸಣ್ಣದಲ್ಲ. ಅಂದರೆ ಚಿತ್ರರಂಗದಲ್ಲಿ ಇವರ ಸಾಧನೆ ಅಂತೂ ಅದ್ವಿತೀಯ ಅಂತ ಹೇಳ್ಬೋದು. ಸೊ ಅಂಥ ಒಬ್ಬ ಹಿರಿಯರನ್ನು ಈ ಒಂದು ಕೋವಿಡ್ ಈ ರೀತಿ ಸ್ಥಿತಿಗೆ ತಂದಿದೆ ಅಂತ ಹೇಳಿದರೆ ಒಂಥರ ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಇದನ್ನು ಮಾತಾಡೋಕ್ಕೆ ಮಾತೇ ಬರೋದಿಲ್ಲ ಅಂತ ಹೇಳ್ತಾರಲ್ಲ, ಹಾಗಾಗಿದೆ ಅಂತ ಹೇಳ್ಬೋದು. ನಾನು ಒಂದೆರಡು ಕಾರ್ಯಕ್ರಮಗಳಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವ್ರನ್ನ ಭೇಟಿಯಾಗಿದ್ದೆ. ಅವರನ್ನು ಭೇಟಿಯಾದವಾಗ ನಾನು ನೋಡಿದ್ದು ಎಲ್ಲ ಕೂತ್ಕೊಳ್ಳಿ ನಿಂತ್ಕೊಳ್ಳಿ ಅವರೊಳಗಡೆ ಒಂದು ಹಾಡಿನ ಪ್ರೀತಿ ಇದೆಯಲ್ಲ ಅಥವಾ ಸಂಗೀತದ ಪ್ರೀತಿ ಇದೆಯಲ್ಲ, ಅದೆಷ್ಟು ಅಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಯಾರಾದರೂ ಸುಮ್ಮನೆ ಅವ್ರನ್ನ ಯಾವುದಾದ್ರೂ ಒಂದು ಯಾವುದೋ ಒಂದು ಕಾರ್ಯಕ್ರಮಗಳಲ್ಲಿ, ಯಾವುದೋ ಒಂದು ಸಂಗೀತ ಕಾರ್ಯಕ್ರಮಗಳಲ್ಲಿ ಅವರು ಹಾಡನ್ನು ಕೇಳಿಸ್ಕೊಳ್ತಾ ಇರಬೇಕಾದ್ರೆ ಎಲ್ಲೋ ಆಡಿಯನ್ಸ್ ಆಗಿ ಕೇಳಿಸ್ಕೊಳ್ತಿರ್ಬೇಕಾದರೂ ಕೂಡ ಅವ್ರನ್ನ ಯಾರಾದರೂ ಹೋಗಿ ಫೋಟೋ ಸೆಲ್ಫಿ ಅದು ಇದು ಅಂತ ಕೇಳಿದರೆ ಅವ್ರು ಕೊಡೋದಿಲ್ಲ. ಯಾಕಂತ ಹೇಳಿದರೆ ಒಂದು ಸ್ಟೇಜ್ ಮೇಲಿರುವಂಥ ಕಲಾವಿದನಿಗೆ ಅಗೌರವ ತೋರಿಸಿದಾಗ ಆಗುತ್ತೆ, ಇನ್ನೊಂದು ನಾವು ಈ ಕ್ಷಣವನ್ನು ಆ ಹಾಡನ್ನು ನಾವು ಎಂಜಾಯ್ ಮಾಡಬೇಕು, ಅದನ್ನು ಬಿಟ್ಟುಕೊಂಡು ಫೋಟೋ ತೆಕ್ಕೊಳ್ಳೋದು ಹಾಗೆ ಹೀಗೆ ಮಾಡಬಾರ್ದು ಅಂತ ಅವ್ರು ಹೇಳ್ತಾ ಇದ್ರು. ಇನ್ನು ಮೊನ್ನೆಯಷ್ಟೇ ನಾನು ದೊಡ್ಡರಂಗೇಗೌಡರನ್ನು ಭೇಟಿಯಾದಾಗಲೂ ಕೂಡ ಅವ್ರು ಹೇಳ್ತಾ ಇದ್ರು, ನಾನು 100 ಹಾಡನ್ನು ಬರೆದಿದ್ದರೆ ಅದರಲ್ಲೊಂದು 85 ಹಾಡನ್ನು ನಮಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಾಡಿದ್ದಾರೆ, ಸೊ ಅದು ನಮ್ಮ ಪುಣ್ಯ ಅಂತ ಹೇಳ್ತಾ ಇದ್ರು. ನಿಮಗೆ ಒಂದು ಗೊತ್ತಿರಬಹುದು, ಇದುವರೆಗೂ ಅವರೊಂದು 40,000 ಅಧಿಕ ಹಾಡನ್ನು ಹಾಡಿದ್ದಾರೆ. ಯಾವ ಒಬ್ಬ ಗಾಯಕನೂ ಕೂಡ ಇಂತಹ ಒಂದು ದಾಖಲೆಯನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ, ಇಷ್ಟು ಹಾಡನ್ನು ಅವನು ಖಂಡಿತವಾಗಿಯೂ ಹಾಡೋಕ್ಕೆ ಸಾಧ್ಯ ಇಲ್ಲ. 40,000 ಅಧಿಕ ಹಾಡುಗಳನ್ನು ಹಾಡಿರುವಂತಹ ಖ್ಯಾತಿ ಇದ್ದರೆ ಅದು ನಮ್ಮ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿಗೆ ಮಾತ್ರ ಸಲ್ಲುತ್ತೆ ಅಂತ ಹೇಳ್ಬೋದು. ಸೊ ಇತ್ತೀಚೆಗಷ್ಟೇ ಒಂದು ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಭಾಷೆಗಳ ಕಲಾವಿದರಿರ್ಬೋದು ಅಥವಾ ಅವರು ನಡೆದು ಬಂದಿರುವಂತಹ ದಾರಿಗಳಿರ್ಬೋದು, ಇವುಗಳೆಲ್ಲದರ ಒಂದು ಸವಿಸ್ತಾರವಾದ ಮಾಹಿತಿಯನ್ನು ಜನರಿಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಕೊಡ್ತಾ ಇದ್ರು. ಅದನ್ನು ನೀವು ಕೂಡ ನೋಡಿರ್ಬೋದು ಯೂಟ್ಯೂಬಲ್ಲಿ. ಪ್ರತಿದಿನ ಒಂದೊಂದು ಕಾರ್ಯಕ್ರಮಗಳ ಮೂಲಕ, ಎಪಿಸೋಡ್ ಮೂಲಕ ಅವರು ಅದನ್ನು ಜನರಿಗೆ ತಲುಪಿಸ್ತಾ ಇದ್ರು. ಜೊತೆಗೆ ಈ ಕೊರೋನಾ ಸ್ಟಾರ್ಟ್ ಆದವಾಗಲೂ ಕೂಡ ನಮ್ಮ ಜಯಂತ್ ಕಾಯ್ಕಿಣಿಯವರು ಬರೆದಿರುವಂಥ ಒಂದು ಸಾಹಿತ್ಯಕ್ಕೆ ಇವರೊಂದು ಹಾಡನ್ನು ಕೂಡ ಹಾಡಿದರು. ಕೊರೋನಾ ಅಂತ ಒಂದು ಟೈಟಲ್ ಇತ್ತು. ಸೊ ಆ ಹಾಡನ್ನು ಕೂಡ ಹಾಡಿದರು. ಎಲ್ಲ ಒಂದು ಕಡೆ ಬಾಲಸುಬ್ರಹ್ಮಣ್ಯಂ ಅವರಿಗೆ ಈ ಕೊರೋನಾ ಈ ರೀತಿಯಾದಂತಹ ಸ್ಥಿತಿಗೆ ತಲುಪಿಸಿದೆ ಅಂತ ಹೇಳಿದರೆ ನಿಜವಾಗಲೂ ಬೇಜಾರಾಗುತ್ತೆ. ನಾವು ನೀವೆಲ್ಲ ಮಾಡಬೇಕಾಗಿರೋದು ಇಷ್ಟೇ ಈ ಒಂದು ಸಂದರ್ಭದಲ್ಲಿ. ಅವರು ಆದಷ್ಟು ಬೇಗ ಚೇತರಿಕೆಯನ್ನು ಕಾಣಲಿ. ಐ ಸಿ ಯುಗೆ ಹೋಗಿದ್ದಾರೆ, ಅದು ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ. ಸ್ಥಿತಿ ಸ್ವಲ್ಪ ಗಂಭೀರ ಆಗಿದೆ ಅನ್ನೋದು ಕೂಡ ನಿಜ. ನಾವೆಲ್ಲ ಬೇಡ್ಕೊಳ್ಳೋಣ, ಎಲ್ಲೋ ಒಂದು ಕಡೆ ಇಂತಹ ಒಬ್ಬರು ಹಿರಿಯರು ನಮ್ಮ ಜೊತೆಗಿರಬೇಕು. ಸೊ ಅವರು ಆದಷ್ಟು ಬೇಗ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಂಡುಕೊಳ್ಳುವಾಗ ಆಗಲಿ ಅಂತ ಅನಿಸುತ್ತೆ. 1946 ಹುಟ್ಟಿದ್ರು, ಇವತ್ತಿಗೂ ಕೂಡ ಅವರ ಹಾಡುವಿಕೆ ಇರ್ಬೋದು ಅಥವಾ ಅವರ ಆ್ಯಕ್ಟಿವ್ನೆಸ್ ಅಂತ ಕರಿತೀವಲ್ಲ, ಅವರು ಯಾವಾಗಲೂ ಇರ್ತಾ ಇದ್ದಂಥ ಬಗೆ ಇರ್ಬೋದು. ಇನ್ನು ಅವರಿಗೆ ಅನೇಕ ಭಾಷೆಗಳ ಹಿಡಿತ ಇತ್ತು, ಅದರಲ್ಲೂ ನಮ್ಮಲ್ಲಿ ಹುಟ್ಟಿಲ್ಲ, ಅವರು ಆಂಧ್ರ ಪ್ರದೇಶದಲ್ಲಿ ಹುಟ್ಟಿದ್ರೂ ಕೂಡ ನಮ್ಮ ಭಾಷೆಯನ್ನು ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು ನೀವೆಲ್ಲ ನೋಡಿರ್ಬೋದು. ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮದಲ್ಲಿ ಎಷ್ಟು ಚೆನ್ನಾಗಿ ಅವರು ಕನ್ನಡವನ್ನು ನಿರರ್ಗಳವಾಗಿ ಸುಲಲಿತವಾಗಿ ಮಾತಾಡ್ತಿದ್ರು ಅಂತ ಹೇಳಿದ್ರೆ ನನಗನ್ಸೋದು ಇವತ್ತಿಗೂ ಕೂಡ ಬೇರೆ ಯಾವುದೋ ಒಬ್ಬ ಭಾಷೆಯ ಕಲಾವಿದ ಅಥವಾ ಬೇರೆ ಯಾವುದೋ ಒಬ್ಬ ಭಾಷೆಯವನು ಬಂದು ಇಲ್ಲಿ ಬಂದು ಅಷ್ಟು
ಅಷ್ಟು ನೀಟಾಗಿ ಕನ್ನಡವನ್ನು ಕಲಿತು ಮಾತಾಡೋದಿಲ್ವೇನೋ, ಮಾತಾಡೋಕ್ಕಾಗಲ್ವೇನೋ ಅಂತ ಅನಿಸುತ್ತೆ. ನಾವೇ ಕೆಲವೊಂದು ಪದಗಳ ಪ್ರಯೋಗವನ್ನು ಮಾಡೋದಿಲ್ಲ ಅಂಥದ್ರಲ್ಲಿ ಅವರು ಅದನ್ನು ಕಲಿತು ಹೊಸ ಹೊಸ ಪದಗಳನ್ನು ನಾನು ಇದನ್ನು ಮಾತಾಡಬೇಕು ಅಂತ ಕಲ್ತ್ಕೊಂಡು ಮಾತಾಡ್ತಿದ್ರಂತೆ. ಸೊ ಅಂಥ ಒಬ್ಬ ಗಾಯಕ ನಟ ಎಲ್ಲ ವಿಭಾಗದಲ್ಲೂ ಅವರು ಕೈಯನ್ನಾಡಿಸಿದ್ದಾರೆ. ಅವ್ರು ನೋಡಿ, ನಟನೆಯಲ್ಲಿ, ಸಂಗೀತ ಸಂಯೋಜನೆಯಲ್ಲಿ, ಚಲನಚಿತ್ರ ನಿರ್ಮಾಣಗಳಲ್ಲಿ, ಇನ್ನು ಗಾಯನ ವಿಭಾಗದಲ್ಲಿ ಇಲ್ಲೆಲ್ಲವೂ ಕೂಡ ಕೈಯಾಡಿಸಿದ್ದಾರೆ. ಸೊ ನಾನು ಆಗಲೇ ಸ್ಟಾರ್ಟಿಂಗಲ್ಲೇ ಹೇಳಿರೋದು ಅದಕ್ಕೆ ಅದ್ವಿತೀಯ ಸಾಧನೆಯನ್ನು ಮಾಡಿರುವಂಥ ವ್ಯಕ್ತಿ ಅಂತ. ಸೊ ನಿಜ, ಏನೂ ಮಾಡೋಕ್ಕಾಗಲ್ಲ. ಕೊರೋನಾ ಯಾರನ್ನು ಯಾವ ರೀತಿಯಲ್ಲಿ ಕಾಡುತ್ತೆ ಅಥವಾ ಎಲ್ಲಿಗೆ ತಗೊಂಡೋಗಿ ಮುಟ್ಸುತ್ತೆ ಅನ್ನೋದು ಯಾರೂ ಕೂಡ ಹೇಳೋಕ್ಕಾಗಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಆರೋಗ್ಯ ಚೇತರಿಕೆ ಕಾಣಲಿ ಅಂತ ಹೇಳ್ತಾ ಪ್ರೇಯನ್ನು ಮಾಡೋಣ ಅಂತ ಹೇಳಿ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೋ ಸ್ಯಾಡ್, ಅಥವಾ ಒಂದು ರೀತಿಯಲ್ಲಿ ಇದೊಂದು ರಿಯಲಿ ಇದೊಂದು ಬೇಜಾರಾಗುವಂಥ ವಿಚಾರ ಅಂತ ನನಗನ್ಸುತ್ತೆ. ಹಾಗಾಗಿ ಅವರು ಯಾವ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಲ್ಲಿ ಅವರ ಆರೋಗ್ಯಕ್ಕೆ ಎಲ್ಲರೂ ಕೂಡ, ಅಂದರೆ ಆ ಡಾಕ್ಟರ್ಸ್ಗಳೆಲ್ಲರೂ ಕೂಡ ಜಾಸ್ತಿ ಪರಿಶ್ರಮವನ್ನು ಪಡ್ತಿದ್ದಾರೆ ಅನ್ನೋದನ್ನು ಇಲ್ಲಿ ನಾನು ಈಗಾಗಲೇ ನಿಮ್ಗೆ ಹೇಳಿರುವ ಹಾಗೆ ಹೆಲ್ತ್ ಬುಲೆಟಿನಲ್ಲಿ ಬರೆದಿದ್ದಾರೆ. ಸೊ ಹೀ ಹ್ಯಾಸ್ ಬೀನ್ ಮೂವ್ ಟು ದಿ ಇಂಟೆನ್ಸಿವ್ ಕೇರ್ ಯೂನಿಟ್ ಅಂತ ಹಾಕಿದ್ದಾರೆ, ಅಂದರೆ ಐ ಸಿ ಯುಗೆ ಹಾಕಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆ್ಯಂಡ್ ಹೀ ಈಸ್ ಆನ್ ಲೈಫ್ ಸಪೋರ್ಟ್ ಆ್ಯಂಡ್ ಹಿಸ್ ಕಂಡೀಷನ್ ರಿಮೈನ್ಸ್ ಕ್ರಿಟಿಕಲ್ ಅನ್ನೋದನ್ನು ಕೂಡ ಬರೆದಿದ್ದಾರೆ. ಹೀ ಈಸ್ ಕರೆಂಟ್ಲಿ ಅಂಡರ್ ಅಬ್ಸರ್ವೇಷನ್ ಬೈ ದಿ ಟೀಮ್ ಆಫ್ ಎಕ್ಸ್ಪರ್ಟ್ಸ್ ಫ್ರಮ್ ಕ್ರಿಟಿಕಲ್ ಕೇರ್ ಆ್ಯಂಡ್ ಹಿಸ್ ಕ್ಲಿನಿಕಲ್ ಪ್ಯಾರಾಮೀಟರ್ಸ್ ಆರ್ ಬೀಂಗ್ ಕ್ಲೋಸ್ಲಿ ಮಾನಿಟರ್ಡ್ ಅಂತ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇದನ್ನು ನೋಡುವಾಗ ಗೊತ್ತಾಗುತ್ತೆ ಬಹುಶಃ ಎಲ್ಲೋ ಒಂದು ಕಡೆ ಸ್ಥಿತಿ ಗಂಭೀರವಾಗಿ ಇರಬಹುದು ಅಂತ ನನಗನ್ಸುತ್ತೆ. ನೋಡೋಣ, ನಾವೆಲ್ಲರೂ ಕೂಡ ಪ್ರೇ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಸೋ ಮಚ್.